ಯಾವುದೇ ಹಕ್ಕಿ? ಕರ್ನಾಟಕದ 40 ಸಾಮಾನ್ಯ ಹಕ್ಕಿಗಳ ವರ್ಣರಂಜಿತ ಕಾರ್ಡ್ಗಳ ಸೆಟ್. ಆಟ 1, ನೆನಪಿನ ಆಟ. ಇದನ್ನು ಆಡಲು ನಿಮಗೆ ಬೇಕಾಗಿರುವುದು ಯಾವುದೇ ಹಕ್ಕಿ ಕಾರ್ಡ್ಗಳು, ಒಬ್ಬ ಮಾರ್ಗದರ್ಶಿ, 2 ಅಥವಾ ಹೆಚ್ಚು ಆಟಗಾರರು. 8 ಅಥವಾ ಹೆಚ್ಚು ಕಾರ್ಡ್ಗಳನ್ನು ನೆಲ ಅಥವಾ ಮೇಜಿನ ಮೇಲೆ ಜೋಡಿಸಿ ಹಕ್ಕಿಯ ಚಿತ್ರ ಮೇಲೆ ಕಾಣುವಂತಿರಲಿ. ನಂತರ 2 ತಂಡಗಳು ಮಾರ್ಗದರ್ಶಿಗೆ ಎದುರಾಗಿ ಅಕ್ಕಪಕ್ಕ ಕುಳಿತುಕೋಬೇಕು. ಪ್ರತಿ ಬಾರಿ ಪ್ರತಿ ತಂಡ 2 ಕಾರ್ಡ್ಗಳನ್ನು ಆಯ್ಕೆ ಮಾಡ್ಕೋಬೇಕು. ನಂತರ ಮಾರ್ಗದರ್ಶಿ ಆ ಕಾರ್ಡ್ಗಳನ್ನು ಹಿಂದೆ ತಿರುಗಿಸಿ ನೋಡ್ತಾರೆ. ಹೊಂದಾಣಿಕೆ ಆದರೆ ಆ ತಂಡಕ್ಕೆ ಕಾರ್ಡ್ಗಳು ಸಿಗುತ್ತವೆ ಮತ್ತೆ 2 ಅಂಕ ಸಿಗುತ್ತವೆ. ಕಾರ್ಡ್ಗಳು ಹೊಂದಾಣಿಕೆ ಆಗದೆ ಇದ್ರೆ ಕಾರ್ಡ್ಗಳನ್ನು ಮತ್ತೆ ಮೊದಲಿನ ಜಾಗದಲ್ಲಿ ಇಡಬೇಕು. ಹೀಗೆ ಎಲ್ಲ ಕಾರ್ಡ್ಗಳನ್ನು ತೆಗೆದುಕೊಳ್ಳುವವರೆಗೆ ಆಟ ಮುಂದುವರಿಯುತ್ತದೆ. ಹೆಚ್ಚು ಕಾರ್ಡ್ ಗಳಿಸಿದ ತಂಡ ಜಯಶಾಲಿಯಾಗುತ್ತದೆ. ಆಟ ಪ್ರಾರಂಭಿಸೋಣ. ಮೊದಲನೇ ಸುತ್ತು. ತಂಡ ಎ 2 ಕಾರ್ಡ್ಗಳನ್ನು ಆಯ್ಕೆ ಮಾಡಿ. ಈಗ ನೋಡೋಣ. ಇವುಗಳ ಆವಾಸ ಸ್ಥಾನ ಹೊಂದಿಕೆಯಾಗ್ತದೆಯೇ? ಇಲ್ಲ. ಇವುಗಳ ಆಹಾರ ಹೊಂದುತ್ತದೆಯೇ? ಇಲ್ಲ. ತಂಡ ಬಿ, ಈಗ ನಿಮ್ಮ ಸರದಿ. ಈಗ ನೋಡೋಣ. ಇವುಗಳ ಆವಾಸ ಸ್ಥಾನ ಹೊಂದಿಕೆಯಾಗ್ತದೆಯೇ? ಇಲ್ಲ. ಇವುಗಳ ಆಹಾರ ಹೊಂದುತ್ತದೆಯೇ? ಹೌದು. ಬಿ ತಂಡಕ್ಕೆ 2 ಅಂಕಗಳು ದೊರೆಯುತ್ತವೆ. ಈಗ ತಂಡ ಎ 2 ಕಾರ್ಡ್ಗಳನ್ನು ಆಯ್ಕೆ ಮಾಡಿ. ಇವುಗಳ ಆವಾಸ ಸ್ಥಾನ ಹೊಂದಿಕೆಯಾಗ್ತದೆಯೇ? ಹೌದು. ಇವುಗಳ ಆಹಾರ ಹೊಂದುತ್ತದೆಯೇ? ಇಲ್ಲ. ಈ ತಂಡಕ್ಕೆ ಕೂಡ 2 ಅಂಕಗಳು ದೊರೆಯುತ್ತವೆ. ಹೀಗೆ ಆಟ ಮುಂದುವರಿಯುತ್ತದೆ. ಕೊನೆಗೆ 2 ತಂಡ ತಮಗೆ ದೊರೆತ ಕಾರ್ಡ್ಗಳನ್ನು ಎಣಿಸಿ. ತಂಡ ಎಗೆ 6 ಕಾರ್ಡ್ಗಳು ದೊರಕಿವೆ ಮತ್ತೆ ತಂಡ ಬಿಗೆ 8. ಈ ಆಟದಲ್ಲಿ ತಂಡ ಬಿ ಜಯಶಾಲಿ. ಈ ಆಟವನ್ನು ಇನ್ನಷ್ಟು ಕಠಿಣವಾಗಿಸಲು ಹೆಚ್ಚಿನ ಸಂಖ್ಯೆಯ ಕಾರ್ಡ್ಗಳೊಂದಿಗೆ ಆಟವನ್ನು ಪ್ರಾರಂಭಿಸಿ. ಯಾವುದೇ ಹಕ್ಕಿ ಕಾರ್ಡ್ಗಳೊಂದಿಗೆ ಆಡಬಹುದಾದ ಇನ್ನಷ್ಟು ಆಟಗಳನ್ನು ಖಂಡಿತ ನೋಡಿ. ಚಿತ್ರರಚನೆ, ಹಕ್ಕಿ ಮತ್ತು ಅವುಗಳ ಕರೆಗಳು, ಮೋಜಿನ ಸಂಗತಿಗಳು, 20 ಪ್ರಶ್ನೆಗಳು ಮತ್ತೆ ಮೂಕಾಭಿನಯ.